ಪ್ರಕೃತಿಯ ಪಿಸುಮಾತುಗಳನ್ನ ಸ್ಪಷ್ಟೀಕರಿಸುವ ಭಾಷೆ ನನ್ನ ಕನ್ನಡ. ಗತ್ತು ಗಾಂಭೀರ್ಯ ಜೊತೆಗೆ ಎಲ್ಲಿ ತಲೆಬಾಗಬೇಕು, ಎಲ್ಲಿ ತನ್ನನ್ನ ತಾನು ವ್ಯಕ್ತಪಡಿಸಿಕೊಳ್ಳಬೇಕು, ಎಲ್ಲಿ ಮೌನವಾಗಬೇಕು, ಎಲ್ಲಿ ಸುಂದರವಾಗಿರಬೇಕು ಎಂಬ ಭಾವನೆಗಳ ಹೊತ್ತ ಭಾಷೆ ನನ್ನ ಕನ್ನಡ. ಅವಿವೇಕಿಗಳಿಗೆ ಅರ್ಥವಾಗದ, ಮಾತನಾಡಿದರೆ ಮರ್ಯಾದೆ ಕೊಂಚ ಕಡಿಮೆ ಎಂದು ತಿಳಿದ ಮೂರ್ಖರಿಗೆ ತಿಳಿಯದ ಶ್ರೀಮಂತ ಭಾಷೆ ನನ್ನ ಕನ್ನಡ. ನಮ್ಮ ಕರುನಾಡ ಪ್ರಕೃತಿಯ ಸೊಬಗು ಎಷ್ಟು ಚಂದ, ನೋಡಿದಷ್ಟು ನೋಡುವ ಹಂಬಲ. ಆದರೆ ಮಾತನಾಡುವ ಅವಕಾಶ ಆ ದೇವರು ಕೊಟ್ಟಿದ್ದು ಕೇವಲ ಮನುಷ್ಯರಿಗೆ ಮಾತ್ರ. ಹೃದಯ ಬೆಚ್ಚಿ ಮಾತನಾಡುವ ಗಿಡಮರ, ಬಳ್ಳಿ, ಪ್ರಾಣಿ ಪಕ್ಷಿಗಳ ಯಾರಾದರೂ ಕಂಡಿರಾ? ಎಲ್ಲವೂ ಮಾತನಾಡುವಂತಿದ್ದರೆ ಎಷ್ಟು ಚಂದ ಇರುತ್ತಿತ್ತು ಎಂದು ಚಿಂತಿಸುತ್ತಿದ್ದ ಕವಿಯೊಬ್ಬನ ಚಿಂತೆಗೆ ನಿಜಕ್ಕೂ ಅಚ್ಚರಿಯ ಸಂಗತಿ ನಡೆಯಿತು. ಪ್ರಕೃತಿಯ ಸೊಬಗು ಸವಿದು ತಣಿದ ಕವಿಯೊಬ್ಬ ಸಾಗಿದ ತನ್ನದೇ ಚಿಂತನೆಯಲ್ಲಿ. ಪಕ್ಷಿಗಳು ಗುಂಪುಗುಟ್ಟಿ ಏನೋ ಪಿಸುಗುಡುತ್ತಿದ್ದವು, ಪುಷ್ಪಗಳೆರಡು ತಂಗಾಳಿಯ ಜೊತೆ ಏನೋ ಚರ್ಚೆ ಮಾಡುತ್ತಿದ್ದವು, ಬಳ್ಳಿಗಳು ಮರದ ಜೊತೆ ಏನೋ ಅವಿನಾಭಾವದ ಮಾತುಕತೆ ನಡೆಸುತ್ತಿದ್ದವು. ಇದ್ಯಾವುದೂ ಅರ್ಥವಾಗದ ಕವಿ ಯಾವ ಭಾಷೆಯಲ್ಲಿ ಇದನ್ನೆಲ್ಲ ಅರಿಯುವ ಪ್ರಯತ್ನ ಮಾಡಬೇಕು ಎಂದು ಸಕಲ ಭಾಷೆಗಳ ಈ ಎಲ್ಲಾ ವಿಸ್ಮಯಕ್ಕೆ ಲೇಪನ ಮಾಡಿದ. ಸುಲಲಿತವಾದ ಸುಂದರವಾದ ಭಾವನೆಗಳನ್ನೇ ಹೊತ್ತು ನಿಂತ ಸವಿಗನ್ನಡ ಈ ಎಲ್ಲಾ ವಿಸ್ಮಯಗಳ ವಿವರಣೆಯನ್ನ ಕವಿಯ ಹೃದಯಕ್ಕೆ ನೀಡಿತು. ಅಂತಹ ಪ್ರಕೃತಿಯ ಪಿಸುಮಾತುಗಳನ್ನ ಸ್ಪಷ್ಟೀಕರಿಸುವ ಭಾಷೆ ನನ್ನ ಕನ್ನಡ. ಬಗೆದಷ್ಟು ಅದ್ಭುತ, ಕವಿಗಳ ಕಾವ್ಯಗಳ ಅಮೃತ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ, ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು, ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ. ನೀವು ಕೇಳ್ತಿದ್ದೀರ ಭಾವಗಳ ದನಿ. ನಾನು ಕನ್ನಡದ ಅಪ್ಪಟ ಅಭಿಮಾನಿ. ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿ ನುಡಿಯೋ.